ಮಾಡ್ತದಂತೆ. ಹಾಗಿರುವಾಗ ಬಲ್ಲವರೇ ಬಲ್ಲರು, ಕುಲ್ಲರೇ ನರಿವರು. ಸಂಗೀತವನ್ನ ಕಲಿಯುವುದ್ರ ಮೂಲಕವಾಗಿ ಅಲ್ಲ, ಅದನ್ನ ಹೇಳುದ್ರ ಮೂಲಕವಾಗಿ ಆರಾಧಿಸುವುದ್ರ ಮೂಲಕವಾಗಿ ಬ್ರಹ್ಮಣ ರಾಣಿ ವಾಣಿಯನ್ನ ನಾವು ಭಕ್ತಿಯಿಂದ ಬಯಸಿದ ಹಾಗೆ ನಿಮ್ಗೆ ಸಂಗೀತದ ಬಗ್ಗೆ ನಿಮ್ಗೆ ಏನ್ ಗೊತ್ತುಂಟು ಹೇಳಲಿಕ್ಕೆ? ಯಾರು ಕೇಳೋರ್ಯಾರು ನೀವು? ನನಗೆ ಏನು ಗೊತ್ತುಂಟು ಎನ್ನುವುದಕ್ಕಿಂತಲೂ ಆತ್ಮಾವಲೋಕನ ಮಾಡ್ಕೊಂಡಿದ್ದೀಯ ನೀನು. ಯಾರು ನೀನು ಈ ಮನೆ ಕಳಿಸಿದ? ಇರಬಹುದು. ನಾನು ಈ ಮನೆಯ ಯಜಮಾನ ಆಗಿದ್ದಾನು ಶ್ರೀಕಾಂತ, ಅವನ ಆಪ್ತ ಸ್ನೇಹಿತ. ಓಹೋ, ಆ ಸ್ನೇಹವನ್ನು ಈ ರೀತಿಯಾಗಿ ಹೇಳು. ಏನು ಇನ್ನೂ ಸೊಚ್ಚಿನ ಮಾತಾಡ್ತಿ ಉದ್ಧಟತನ ತೋರ್ತಿ ಅಂತ ಅವನಲ್ಲಿ ಹೇಳಿ ನಿನ್ನ ಈ ಮನೆಯಿಂದ ನನಗೆ ಗೊತ್ತಾಯ್ತು. ನಿಮ್ಮ ವಿಶ್ವಾಸವನ್ನು ಈ ರೀತಿಯಾಗಿ ನೀವು ದುರ್ಬಳಕೆ ಮಾಡಿಕೊಳ್ತಾ ಇದ್ದೇನೆ. ಸಂಗೀತಕ್ಕೊಂದು ಅವಮಾನ ಆಗ್ತದೆ ಅಂತ ಆದ್ರೆ, ಸಂಗೀತ ಶಾರದೆಗಳಲ್ಲಿ ಸರಿಯಾದಂತಹ ಸ್ಥಾನಮಾನ ಗೌರವ ದೊರೆಯಲಿಲ್ಲ ಅಂತ ಆದ್ರೆ ಮನೆಯನ್ನು ಬಿಟ್ಟು ಹೋಗುದಾದ್ರೆ ಸರಿಯೇ. ನಾನು ಹಣೆ ಬಾಲಕ್ಕೆ ನಾನೇನ್ ಮಾಡ್ಲಿಕ್ಕೆ ಬಂತು? ಅಷ್ಟೆಲ್ಲ ಹೇಳೋದಕ್ಕೆ ನಿಮ್ಗೆ ಸಂಗೀತ ಬಗ್ಗೆ ಏನಾದ್ರೂ ಗೊತ್ತುಂಟು? ಅದಕ್ಕೆ ನಮಗೆ ಎಂತದೆ ಹೊಗೆ ಹೋವಾಗಿರೋದು ನಿನ್ನ ಮುಡಿಯಲಿ ಹೋವಾಗಿರೋದು
ನಿನ್ನ ಉಡಿಯಲಿ ಹೂವಾಗಿರು, ನಿನ್ನ ಉಡಿಯಲಿ ಹೂವಾಗಿರು, ನನಗೆ ಹೂದೊಂದಾಸೆ ತಾಯೇ, ನನಗೆ ಹೂದೊಂದಾಸೆ. ನಿನ್ನೊಳು ನಾ